ಯುವ ರೈತರಿಗೆ ನಮಸ್ಕಾರ. ಇವತ್ತು ನಿಮಗೆ ಒಂದು ವಿಶೇಷ ಒಂದು ಸೆಲೆಬ್ರಿಟಿ ತೋರಿಸ್ತೀನಿ. ಸೆಲೆಬ್ರಿಟಿ ತೋರಿಸೋಕ್ಕಿಂತ ನಮ್ಮ ಯುವ ರೈತರುಗಳಿಗೆ ಒಂದು ವೇದಿಕೆ ಸಿದ್ಧ ಮಾಡ್ತಾಯಿದ್ವಿ. ಬರೀ ನಾವು ಕೇಳ್ತಾ ಇರ್ತಾರೆ, ಈ ಹುಡುಗ ಬರೀ ವೀಡಿಯೋ ಮಾಡ್ತಾನೆ, ವೀಡಿಯೋ ಮಾಡಿದರೆ ಒಂದು ವೇದಿಕೆ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಮೈ ನೇಚರ್ ಇಂಡಿಯಾ ಫೌಂಡೇಶನ್ ಬಂದು ಅದು ಬರೀ ಜಸ್ಟ್ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕೊಡೋದಕ್ಕೆ ಆಗುತ್ತೆ. ಪ್ಲಸ್ ನಮ್ಮ ಯುವ ರೈತರುಗಳಿಗೆ ಒಂದು ಮಾರ್ಕೆಟು ಕೊಡಬೇಕು. ಈಗ ತುಂಬ ಜನ ಮಾತಾಡ್ತಾ ಇರ್ತಾರೆ, ಈಗ ರೇಟ್ ಬಗ್ಗೆ ಮಾತಾಡ್ತಾ ಇರ್ತಾರೆ, ಬರೀ ದಲ್ಲಾಳಿಗಳು ತಿಂತಾರೆ, ಅವ್ರು ಮೋಸ ಮಾಡ್ತಾರೆ ಅಂತ. ಅದಕ್ಕೆ ಆಲ್ಟರ್ನೇಟಿವ್ ಹುಡುಕಬೇಕಾಗುತ್ತೆ. ನಾವು ಆಲ್ಟರ್ನೇಟಿವ್ ಹುಡುಕ್ತಾ ಹೋದಾಗಲೇ ಗೊತ್ತಾಗಿದ್ದು ಅದಕ್ಕೊಂದು ಆರ್ಗನೈಸೇಷನ್ ಬೇಕಾಗುತ್ತೆ ಅಂತ. ಅದಕ್ಕೋಸ್ಕರ ನಾವು ಮೈ ನೇಚರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಆರ್ಗನೈಸೇಷನ್ ಆಲ್ರೆಡಿ ಲಾಂಚ್ ಆಗಿದೆ. ಅದಕ್ಕೆ ತುಂಬ ಜನ ಮೆಂಬರ್ ಮಾಡ್ತಾಯಿದ್ವಿ. ಒಂದು ತಾಲೂಕು ವೈಸಲ್ಲಿ, ಹೋಬಳಿ ವೈಸಲ್ಲಿ ಅವ್ರ ಹತ್ರ ಅಲ್ಲಿ ಏನೇನು ಸಿಗುತ್ತೆ, ಒಂದು ಫ್ರೀಲ್ಯಾನ್ಸಿಗಾಗಿ ಯಾರಿಗೂ ಒಂದು ಸ್ಯಾಲ್ರಿ ಕೊಡ್ತಾ ಇಲ್ಲ, ಒಂದು ಫ್ರೀಲ್ಯಾನ್ಸಿಗಾಗಿ ಒಂದು ಅಪಾಯಿಂಟ್ಮೆಂಟ್ ಮಾಡ್ತಾ ಇದ್ವಿ. ನಮಗೆ ಯುವ ರೈತರುಗಳೇ ಒಂದು ಸೆಲೆಬ್ರಿಟಿ, ಅವ್ರಿಗೊಂದು ಆಪ್ಷನ್ಸು ಕೊಡ್ತಾ ಇದ್ವಿ. ಅಲ್ಲಿ ಏನೇನು ಬೆಳೆಗಳು ಸಿಗುತ್ತೆ ಅದೆಲ್ಲನೂ ಒಂದು ವೀಡಿಯೋ ಮಾಡ್ಕೊಳ್ತಿದ್ರೆ ನಮ್ಮದು mynatureindia.com.in ಓಪನ್ ಆಗ್ತಾ ಇದೆ. ನಾವು ಒಂದು ವರ್ಲ್ಡ್ ವೈಡ್ ಒಂದು ಮಾರ್ಕೆಟಿಂಗಿಗೂ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಫ್ರೀಲ್ಯಾನ್ಸರ್ ಬರ್ತಾರೆ, ಅವ್ರದ್ದು ಏನು ಮಾರ್ಕೆಟ್ ಆಗುತ್ತೆ ಅದ್ರ ಮೇಲೆ ಅವರಿಗೆ ಒಂದು ಕಮಿಷನ್ ಸಿಗುತ್ತೆ. ನಮಗೆ ಪ್ರತಿಯೊಬ್ಬರು ಒಂದು ಎಂಟರ್ಪ್ರಿನರ್ ಆಗಬೇಕು ಯುವ ರೈತರುಗಳು. ಅದಕ್ಕೊಂದು ಕಂಡೀಷನ್ ಇರುತ್ತೆ, ನಮ್ಮ ಸ್ಟಾಫ್ಗಳು ಹೇಳ್ತಾ ಹೋಗ್ತಾರೆ. ಆದರೆ ನಾವು ಯಾರಿಗೂ ಒಂದು ಸಂಬಳ ಕೊಡಲ್ಲ. ಯುವ ರೈತರುಗಳು ಒಂದು ಓಪನ್ ಆಗಿ ಒಂದು ಬಿಸ್ನೆಸ್ ಆಗಿ ಅವರು ಒಂದು ಅರ್ನ್ ಮಾಡಬೇಕು ಅಂತ. ನಮಗೆ ರಿಯಲ್ ಒಂದು ಸೆಲೆಬ್ರಿಟಿ ಬಂದು ನಮಗೆ ಯುವ ರೈತರುಗಳು. ನಾವು 2 ಇಯರ್ಸಿಂದ ಒಂದು ಮೈ ನೇಚರ್ ಇಂಡಿಯಾ ಫೌಂಡೇಶನ್ ಆಗಲಿ ಪ್ರೈವೇಟ್ ಲಿಮಿಟೆಡ್ ಆಗಲಿ ಲಾಂಚ್ ಮಾಡಿದ್ವಿ. ಆದರೆ ಯಾರೂ ಒಂದು ಸಪೋರ್ಟ್ ಮಾಡಿಲ್ಲ. ಫೈನಲಾಗಿ ಸಪೋರ್ಟ್ ಮಾಡಿದ್ದು ನಮ್ಮ ಕರ್ನಾಟಕದ ಯುವ ರೈತರುಗಳು ಅಂತ ಹೇಳ್ಬೋದು. ಅವ್ರಿಗೊಂದು ಚಿರಋಣಿ ಆಗಿರ್ಬೇಕು ನಾವು. ಅದೇ ರೀತಿ ಅವ್ರಿಗೊಂದು ಚಿರಋಣಿ ಆದಮೇಲೆ ಅವರು ಒಂದು ಹಣ ಮಾಡಬೇಕಾಗಿರುತ್ತೆ. ಅದಕ್ಕೋಸ್ಕರ ಒಂದು ಆರ್ಗನೈಸೇಷನ್ ಓಪನ್ ಮಾಡ್ತಾ ಇದ್ವಿ, ಮೈ ನೇಚರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್. ಇದರಲ್ಲಿ ಸಾವಿರಾರು ಯುವ ರೈತರುಗಳು ಬರ್ತಾರೆ. ಅವ್ರ ಊರಲ್ಲಿ ಏನು ಬೆಳೆ ಬೆಳೀತಾರೆ ಅದಕ್ಕೆ ನಾವು ಒಂದು ಮಾರ್ಕೆಟ್ ಮಾಡೋದೇ ನಮ್ಮ ಒಂದು ಉದ್ದೇಶ. ನಮ್ಮ ಜೊತೆನೂ ಅವರು ಬೆಳೀಲಿ ಅಂತ. ಈಗ ನಾವು ಆಲ್ರೆಡಿ ನಮ್ಮ ಲಕ್ಷಾಂತರ ಜನ ಫಾಲೋವರ್ಸರಾಗಿದ್ದಾರೆ. ಅದು 1,59,000. ಅದರಲ್ಲಿ 1,00,000 ಜನನೇ ಒಂದು ಯುವ ರೈತರುಗಳಿದ್ದಾರೆ. ಅವ್ರಿಗೊಂದು ವೇದಿಕೆ ಮಾಡೋದು ನಮ್ಮದು ಒಂದು ಧರ್ಮ. ಅದಕ್ಕೋಸ್ಕರ ಒಂದು ಆರ್ಗನೈಸೇಷನು ಮಾಡ್ತಾಯಿದ್ವಿ. ಮತ್ತು ಅವ್ರಿಗೆ ಕಾನೂನಾತ್ಮಕವಾಗಿ ಎಲ್ಲ ಒಂದು ಸಪೋರ್ಟ್ ಮಾಡ್ತಾಯಿದ್ವಿ. ಅದೇ ರೀತಿ ನಮ್ದು ಇಲ್ಲೊಬ್ಬರು ಸೆಲೆಬ್ರಿಟಿ ತೋರಿಸ್ತೀನಿ, ನಾನು ಹೇಳ್ತಾ ಇರ್ತೀನಿ. ನಮ್ಮ ಮೈ ನೇಚರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇರ್ಬೋದು, ಫೌಂಡೇಶನ್ಗಿರ್ಬೋದು, ನಮ್ಮ ದೇಶದ್ದು ಯುವ ರೈತರುಗಳೇ ನಮಗೆ ಸೆಲೆಬ್ರಿಟಿಗಳು. ಯಾರೂ ಒಂದು ಸೆಲೆಬ್ರಿಟಿಗಳಿಲ್ಲ. ಯಾಕೆ ನಾವು 2 ವರ್ಷದಿಂದ ಸೆಲೆಬ್ರಿಟಿ ಅಂತೇಳಿ ನಾವು ಒಂದು ಕಣ್ಣಲ್ಲಿ ಎಲ್ಲ ಇಟ್ಕೊಂಡು ಸುಮಾರು ಜನ ಮನೆಗಳಿಗೂ ಸುತ್ತಿ ಸಾಕಾಗಿದೆ. ನಮಗೆ ಫೈನಲಾಗಿ ಗೆಲ್ಲಿಸಿದ್ದೆ ನಮ್ಮ ಭಾರತ ದೇಶದ ಯುವ ರೈತರುಗಳು, ಅದು ಎಸ್ಪೆಷಲಿ ಕರ್ನಾಟಕದ ಯುವ ರೈತರುಗಳು. ಅದ್ರ ಜೊತೆಗೆ ನಮ್ಮ ಭಾರತ ದೇಶದ ಗೋಮಾತೆಗಳಿದ್ದಾವೆ. ಹಳ್ಳಿಕಾರು ನಮ್ಮ ಮಂಡ್ಯ ಭಾಗದ ಒಂದು ಫೇಮಸ್ಸು. ಹೇಗೆ ಒಂದು ಹಳ್ಳಿಕಾರು ಬೇಕು ಅಂದರೆ ಇಲ್ಲೊಂದು ಟೀಮು ಎಲೆಮರೆಕಾಯಿ ಥರ ವರ್ಕ್ ಮಾಡ್ತಾಯಿದ್ದಾರೆ. ರೋಹಿತ್ ಸರ್ ಅವರೆಲ್ಲವ ಅವ್ರ ಫ್ರೆಂಡ್ಸ್ಗಳಿಗೆ ಯಾರ್ಯಾರು ಹಳ್ಳಿಕಾರು ಬೇಕು, ಒಂದು ಭಾರತ ದೇಶದ ಗೋತಳಿಗಳು ಯಾರ್ಯಾರು ಪ್ರೀತಿ ಇರುತ್ತೆ ಅವ್ರಿಗೆಲ್ಲ ಒಂದು ಹಳ್ಳಿಕಾರುಗಳು ಒಂದು ತುಂಬ ಕೊಡಿಸ್ತಾರೆ. ಇವ್ರ ಮನೆಯೇ ಒಂದು ಫೇಮಸ್ಸು, ಗೌಡ್ರು ಮನೆ ಅಂತ. ಅವ್ರ ಮನೆಯೂ ತೋರಿಸ್ತೀವಿ. ಮುಂದಿನ ಹಳೆ ಕಾಲದ ಮನೆ ಹೆಂಗಿದೆ, ಈಗ ಹೆಂಗಿದೆ ಅಂತ. ಅವ್ರ ಮನೆ ನೋಡ್ಬೋದು. ಒಂದು ಹಳ್ಳಿಕಾರು ಕಟ್ಕೊಂಡಿದ್ದಾರೆ. ವಿಶೇಷತೆ ಏನು, ರೋಹಿತ್ ಸರ್ ಅವರು ಒಂದು ಇಂಜಿನಿಯರ್ ಮಾಡಿ ಪ್ಲಸ್ ಅವರು ಎಲೆಕ್ಟ್ರಾನಿಕ್ಸ್ ಮಾಡಿ ಮತ್ತೆ ಅವರು ಒಂದು ಅಗ್ರಿಕಲ್ಚರ್ಗೆ ಬಂದಿದ್ದಾರೆ. ಏನಕ್ಕೆ ಬಂದಿದ್ದಾರೆ ಎಲ್ಲ ಕೇಳೋಣ. ಸರ್ ನಮಸ್ತೆ. ಯಾಕೆ ನಿಮ್ಮ ಬಗ್ಗೆ ಹೇಳ್ತೀರಾ, ನಿಮ್ಮ ಫಾದರ್ಸ್ ಬಗ್ಗೆ? ಯಾಕೆ ನಾನು ನೋಡ್ತಾ ಇದ್ದೀನಿ ನಿಮ್ಮ ಮನೆ ಒಂದು ಗೌಡ್ರು ಮನೆ ಅಂತ ಇತ್ತು. ನನಗೊಂದು ಖುಷಿ ಆಯಿತು. ಯಾಕೆ ನೀವು ಏನಕ್ಕೋಸ್ಕರ ಮತ್ತೆ ಅಗ್ರಿಕಲ್ಚರ್ ಬಿಟ್ಟು ನೀವು ಒಂದು ಕೆಲಸಕ್ಕೆ ಹೋಗೋದಿತ್ತು, ಒಂದು ಎಲೆಕ್ಟ್ರಾನಿಕ್ಸ್ ಮಾಡಿದರೆ ಮತ್ತೆ ಅಗ್ರಿಕಲ್ಚರ್ಗೆ ಏನಕ್ಕೆ ಬಂದು? ತುಂಬ ಜನ ಹೇಳ್ತಾರೆ ನಾವು ಹಳ್ಳಿ ರೈತರಿಗೆ ಹೆಣ್ಣೆ ಕೊಡಲ್ಲ ಅಂತ. ನೀವು ಎಲೆಕ್ಟ್ರಾನಿಕ್ಸ್ ಮಾಡಿ ಮತ್ತೆ ಇದಕ್ಕೆ ಬಂದಿದ್ರಲ್ಲ, ನಿಮ್ಮ ಏನಕ್ಕೋಸ್ಕರ ಬಂದ್ರಿ ಅಂತ. ಮತ್ತು ಈಗೆಲ್ಲ ಮಾಡ್ತಾರೆ ಹಳ್ಳಿ ಅಗ್ರಿಕಲ್ಚರ್ಗೆ ಯಾರು ಹೆಣ್ಣೆ ಕೊಡಲ್ಲ ಸರ್ ಅದಕ್ಕೆಲ್ಲ ಅಂತ ಹೇಳಿ. ನೀವು ಎಲೆಕ್ಟ್ರಾನಿಕ್ಸ್ ಮಾಡಿ ಈಗ ನಿಮ್ಗೆ ಆ ಥರ ಭಯ ಇಲ್ವಾ ಹುಡುಗಿ ಕೊಡಲ್ಲ ಅಂತ ಹೇಳಿ? ಈಗ ನಮ್ಮ ಭಾರತ ದೇಶದ ಗೋಮಾತೆ ಬಗ್ಗೆ ಇರ್ಬೋದು, ಭೂಮಿ ಬಗ್ಗೆ ಇರ್ಬೋದು. ನಾನು ತುಂಬ ಜನಗಳಿಗೆ ಹೇಳ್ತಾ ಇರ್ತೀನಿ ಸರ್, ನಮಗೆ ಈಗಿನ ಕಾಲ ಯುವ ರೈತರುಗಳೇ ಒಂದು ದೇಶದ ಸೆಲೆಬ್ರಿಟಿ ಅದೆಲ್ಲ ಅಂತ. ನಿಮಗೆ ಸೆಲೆಬ್ರಿಟಿ ಅಂದರೆ ಯಾರು ನಿಮಗೆ ಗೊತ್ತಿರೋ ಪ್ರಕಾರ? ನಿಮ್ಮ ಗೋಮಾತೆಗಳೇ ನಿಮಗೆ ಸೆಲೆಬ್ರಿಟಿ, ನಿಮಗೆ ಯಾರು ಸೆಲೆಬ್ರಿಟಿ ಇಲ್ಲ. ಮತ್ತು ತುಂಬ ಜನ ಹೇಳ್ತಾ ಇರ್ತಾರೆ ನಮ್ಗೆ ಅವ್ರ ಸೆಲೆಬ್ರಿಟಿ ಅಂತ. ನೀವು ಇದ್ರ ಮೇಲೆ ಪ್ರೀತಿ ಇದ್ದು ವಾಪಸ್ ಬಂದಿದ್ದಾರೆ ಹಸಿನ ಮೇಲೆ. ಏನಕ್ಕೋಸ್ಕರ ಪ್ರೀತಿ ಬಂತು ಈ ಹಳ್ಳಿ ಕಾರ್ಗಳ ಬಗ್ಗೆ? ಒಂಥರ ನೋಡೋಕ್ಕೂ ಹಿಂಗೆ ಲುಕ್ ಆಗಿದೆ. ಮತ್ತು ಏನು ನಾವು ಕರೆದ ತಕ್ಷಣ ಹಿಂಗೆ ಪ್ರೀತಿ ತೋರಿಸ್ತವೆ. ನಾವು ಕರೆದು ಎಲ್ಲೇ ಕರೆದು ಬರ್ತಾರೆ. ಏನು ಮಾಡಲ್ಲ. ಏನೇ ಒಂದು ಕಾಯಿಲೆ ಇತ್ತು ಅಂದರೆ, ಏನೋ ಒಂದು ಕೋಪ ಬಂತು ಇದ್ರ ಮೇಲೆ ಇತ್ತು ಅಂದರೆ ಕಡಿಮೆ ಆಗುತ್ತೆ. ಈಗ ಅಕಸ್ಮಾತ್ ಕಾಯಿಲೆ ಇದ್ದರೆ BP ಶುಗರ್ ಇತ್ತು ಅಂದರೆ 2 ನಿಮಿಷ ಇತ್ತು ಅಂದರೆ ಅದೆಲ್ಲ ಕಡಿಮೆ ಆಗ್ಬಿಡುತ್ತೆ, ನಾರ್ಮಲಿಗೆ ಬಂದುಬಿಡುತ್ತೆ. ನಮ್ಮ ಗೋಮಾತೆಗಳ ಬಗ್ಗೆ ತುಂಬ ಜನ ಯೂತ್ಸಿಗೆ ಸರ್ ಈಗ ಒಂದು ಹಳ್ಳಿ ಕಾರ್ ಬೇಕು ಅಂತ ಹೇಳ್ತಾ ಇರ್ತಾರೆ. ಪಾಪ ಗೊತ್ತಿರಲ್ಲ, ಅವರೆಲ್ಲ ಮೋಸ ಹೋಗ್ತಾ ಇರ್ತಾರೆ. ಈಗ ಅಕಸ್ಮಾತ್ ನಿಮ್ಮ ಭಾಗದಲ್ಲೆಲ್ಲ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಹೇಳ್ತಾ ಇದ್ದೀವಿ, ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಹತ್ರ ಎಲ್ಲ ಹಳ್ಳಿ ಕಾರ್ ಇರೋದ್ರಿಂದ. ಯಾಕಂದ್ರೆ ನೀವು ಹೇಳ್ತಾ ಇದ್ದೀರಿ ಸರ್, ನಾವು ಮೈ ನೇಚರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ಗೆ ಕೈ ಜೋಡಿಸ್ತೀವಿ, ಎಲ್ಲರಿಗೂ ಒಂದು ಸಪೋರ್ಟ್ ಮಾಡೋಣ, ಒಂದು ಮಾರ್ಕೆಟು. ಈಗ ಹೇಳ್ತಾರೆ ಈಗೆಲ್ಲ ಬ್ರೋಕರ್ ಹಣ ದುಡ್ಡು ಮಾಡ್ತಾನೆ ಅಂತ. ನೆಕ್ಸ್ಟ್ ಆಲ್ಟರ್ನೇಟಿವ್ ಏನು ಮಾಡ್ಬೋದು ನಿಮಗೆ ಗೊತ್ತಿರೋ ಪ್ರಕಾರ? ಯಾಕಂದ್ರೆ ಯುವ ರೈತರುಗಳು ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಬ್ರೋಕರ್ ತಿಂತಾರೆ ಅಂತಾರೆ. ನೆಕ್ಸ್ಟ್ ಆಲ್ಟರ್ನೇಟಿವ್ ಏನು ಮಾಡೋದಂತ ಯಾರೂ ಐಡಿಯಾ ಕೊಡೋಲ್ಲ.
ಅದಕ್ಕೆ ನಿಮ್ಮ ಪ್ರಕಾರ ಏನು ಮಾಡ್ಬೋದು? ಯಾಕೆ ನಾವೊಂದು ಸಂಸ್ಥೆ ಓಪನ್ ಮಾಡಿದ್ವಿ, ಮೈ ನೇಚರ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅಂತ. ಯಾಕೆಂದರೆ ನಾವು ಫೌಂಡೇಶನಲ್ಲಿ ಯಾರಿಗೂ ಏನು ಮಾಡೋಕ್ಕಾಗಲ್ಲ. ಒಂದು ಅವೇರ್ನೆಸ್ ಕೊಡ್ಬೋದು, ಒಂದು ಕಾರ್ಯಕ್ರಮ ಮಾಡ್ಬೋದು. ಮಾರ್ಕೆಟಿಂಗ್ ಬೇಕು ಅಂದರೆ ಕಾನೂನು ಪ್ರಕಾರನೇ ಹೋಗಬೇಕು, ಓಕೆನಾ? ಹೆಂಗಿರುತ್ತೆ ಅದಕ್ಕೆ GST ಇರುತ್ತೆ, ಎಲ್ಲ ಇರುತ್ತೆ, GST ಎಲ್ಲ CGST ಎಲ್ಲ ಇರುತ್ತೆ, ಅದ್ರ ಪ್ರಕಾರನೇ ಹೋಗ್ಬೇಕು. ಆ ಥರ ಯುವಕರುಗಳೆಲ್ಲ ವಾಲಂಟಿಯರ್. ಯಾಕೆ ನಿಮ್ಮದು ಜಮೀನು ಇರುತ್ತೆ, ಫ್ರೀ ಟೈಮಲ್ಲಿ ನೀವು ಹೇಳಿದ್ರಿ, ಫ್ರೀ ಟೈಮಲ್ಲಿ ನಾನು ಒಂದು ಕೈ ಜೋಡಿಸ್ತೀನಿ ಸರ್, ಯಾರಿಗೂ ಒಂದು ಬೆಳೆ ಸಿಗೋದಕ್ಕೆ. ಈಗ ತೆಂಗಿನಕಾಯಿ ಮಟ್ಟೆ ಇರ್ಬೋದು, ಆ ಥರ ಒಂದು ಯಾರ್ಯಾರಿಗಿರುತ್ತೆ ನಾವು ಮಾರ್ಕೆಟ್ ಮಾಡಿ ಅದರಲ್ಲೊಂದು ಎಕ್ಸ್ಟ್ರಾ ನೀವೇನು ಬಿಸ್ನೆಸ್ ಮಾಡ್ತೀರ ಆ ಥರ ಹುಡುಗರುಗಳು ಎಂಟರ್ಪ್ರಿನರ್ಗೆ ಎಂಟ್ರಿ ಕೊಡ್ಬೋದಾ ಬಿಸ್ನೆಸ್ಗೆ ನಿಮ್ಮ ಪ್ರಕಾರ? ಹಾಂ, ನಮ್ಮ ಮಿತ್ರದಲ್ಲಿ ಎಷ್ಟೊಂದಿದೆ. ನಾವು ಸಿಗ್ತಾನಲ್ಲ ಈಗೆಲ್ಲ ಡಿಜಿಟಲ್ ಇಂಡಿಯಾ ಈಗ, ಓಕೆ. ಯಾಕೆಂದರೆ ಪ್ರಧಾನಮಂತ್ರಿಗಳು ಏನೇ ಕಾನೂನು ಮಾಡಿದ್ರು ಅದನ್ನು ನಾವು ಮಾಡಿ ಯುವ ರೈತರುಗಳೇ ಮಾಡಬೇಕಾಗಿರೋದು. ಅಂಥವ್ರಿಗೆಲ್ಲ ಏನು ಹೇಳ್ತೀರಿ? ಯುವ ರೈತರುಗಳು ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ, ಮಾರ್ಕೆಟ್ ಕೊಡೋದು ಯಾರು ಒಂದು ಡಿಸೈಡ್ ಮಾಡಲ್ಲ. ಆಗ ಫೈನಲ್ಗೆ ಯಾವ ಥರ ಮಾರ್ಕೆಟ್ ಕೊಡ್ಬೋದು ಅಂತೀರ? ಈಗೆಲ್ಲ ಯುವ ರೈತರುಗಳು ಮಾಡ್ಬೋದು, ಮನ್ಸು ಮಾಡಿದರೆ ಎಲ್ಲ ಒಂದು ಟ್ರೂಪಾಗಿ ಮಾಡಿದರೆ ಒಂದು ಮಾರ್ಕೆಟ್ ಕೊಡ್ಬೋದು, ಯುವ ರೈತರಿಗೂ ನ್ಯಾಯ ಕೊಡ್ತಾರೆ. ಈಗ ಆನ್ಲೈನು, ಸೋಷಿಯಲ್ ಮೀಡಿಯಾ. ಓಕೆ, ನಮ್ಮದು ರೋಹಿತ್ ಸರ್ ನಮ್ಮದು ಒಬ್ಬರು ಚನ್ನಪಟ್ಟಣದಲ್ಲಿ ಒಂದು ಸೆಲೆಬ್ರಿಟಿ ಅಂತ ಹೇಳ್ಬೋದು. ಅವ್ರಿಗೆ ಯಾರಿಗೆ ಒಂದು ಮುಂದಿನ ದಿನಗಳಲ್ಲಿ ಒಂದು ಜರ್ನಿ ಮಾಡೋಣ, ನಾವೆಲ್ಲರಿಗೂ ಒಂದು ವೇದಿಕೆ ಕಲ್ಪಿಸ್ಕೊಡ್ತಾ ಇದ್ದೀವಿ. ಅದು ಎಸ್ಪೆಷಲಿ ಯುವ ರೈತರುಗಳಿಗೆ ಒಂದು ಮಾರ್ಕೆಟ್ ಬಗ್ಗೆ ಇರ್ಬೋದು, ಒಂದು ಪ್ರಾಡಕ್ಟ್ ಬಗ್ಗೆ ಇರ್ಬೋದು. ಯಾಕೆ ನಮಗೆ ತುಂಬ ಎನ್ಕ್ವೈರಿ ಬರ್ತಾ ಇರುತ್ತೆ, 150 ಟನ್ ಜೋಳ ಬೇಕು, ಮೆಣಸಿನ್ಕಾಯಿ ಬೇಕು, ಮತ್ತು ಪೆಪ್ಪರ್ ಬೇಕು, ಏಲಕ್ಕಿ ಬೇಕು ಅಂತ. ನಮ್ಗೆ ಆಲ್ರೆಡಿ ನಾವು ಗೆದ್ದಾಗಿದೆ. ಯಾಕೆಂದರೆ ನೀವು ಒಂದು ಲಕ್ಷಾಂತರ ಜನ ಫಾಲೋವರ್ಸ್ ಇರಬೇಕು. ನಮಗೆ ಯುವ ರೈತರುಗಳು ಮುಂದೆ ಬರಬೇಕು. ಅವ್ರ ಊರಲ್ಲಿ ಏನಿರುತ್ತೆ ಅದನ್ನು ನೀವು ಒಂದು ವೀಡಿಯೋ ಮಾಡಿ ಹಾಕ್ತಾಯಿರಿ, ನೀವು ಕಂಟೆಂಟ್ ಕಳಿಸ್ತಾಯಿರಿ, ನಿಮ್ದು ರೇಟ್ ಕಳಿಸ್ತಾಯಿರಿ, ಕೊಟೇಶನ್ ಕಳಿಸ್ತಾಯಿರಿ. ಅದಕ್ಕೆ ನಿಮಗೆ ಅವ್ರಿಗೆ ಬಂತು ಅಂದರೆ ನೀವು ಇನ್ಕಮ್ ಮಾಡ್ಕೊಳ್ಳಿ, ನಾವು ಲಿಂಕ್ ಕಳಿಸ್ತಾ ಇರ್ತೀವಿ ಅಂತೇಳಿ ನಾನು ಮಾತನ್ನು ಮುಗಿಸ್ತೇನೆ. ಈ ಥರ ನಮಗೆ ಸಾವಿರಾರು ಜನದ ಯುವಕರುಗಳನ್ನ ಒಂದು ಮೆಂಬರ್ಶಿಪ್ ಓಪನ್ ಮಾಡಿದ್ವಿ. ಒಂದು ನಮ್ಮದು ಟೀಮ್ ಹತ್ರ ಏನೇನು ಮೆಂಬರ್ಶಿಪ್ ಇರುತ್ತೆ ಅದೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ, ಕ್ಲೋಸ್ ಮಾಡ್ಕೊಳ್ಳಿ. ನೀವು ಆಗಿ ನೀವು ನಮ್ಮ ಮೈ ನೇಚರ್ ಇಂಡಿಯಾ ಸದಸ್ಯರಾಗ್ಬೋದು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ ಅಂತ ಹೇಳ್ತಾ ನಮ್ಮ ರಿಯಲ್ ಸೆಲೆಬ್ರಿಟಿ ನಮ್ಮ ಯುವ ರೈತರುಗಳು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಒಂದೇ ಮಾತು.